ಮುಂದಿನ ಸುದ್ದಿ ನೋಡೋಣ. ಬಿಜೆಪಿ ಇಂದ ಮತಬೇಟೆಗೆ ಭರ್ಜರಿ ತಯಾರಿ ನಡೀತಾ ಇದೆ. ದೊಡ್ಡ ಸಮುದಾಯದ ಆ ನಾಯಕನಿಗೆ ಮತ್ತೆ ಮಹತ್ವದ ಜವಾಬ್ದಾರಿ ಕೊಡೋ ನಿಟ್ಟಿನಲ್ಲಿ ಚಿಂತನೆ ನಡೀತಾ ಇದೆ. ಹಾಗಾದ್ರೆ ಆ ವ್ಯಕ್ತಿ ಯಾರು? ಆ ನಾಯಕ ಬೇರೆ ಯಾರು ಅಲ್ಲ, ಎಲ್ಲರೂ ಕೂಡ ಊಹೆ ಮಾಡಬಹುದು. ಎಸ್, ಯುವರ್ ಗೆಸ್ ಇಸ್ ರೈಟ್. ರಾಜ್ಯ ಬಿಜೆಪಿ ಭೀಷ್ಮ ಬಿಎಸ್ವೈ, ಸದ್ಯ ಬಿಜೆಪಿಯಲ್ಲಿ ರಾಜಾಹುಲಿ ದರ್ಬಾರ್, ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಮಹತ್ವದ ಜವಾಬ್ದಾರಿ ನೀಡಿದೆ ಹೈಕಮಾಂಡ್. ರಾಜ್ಯ ಪ್ರಚಾರ ಸಮಿತಿಗೆ ಯಡಿಯೂರಪ್ಪ ಅವರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡೋದರ ಮುಖೇನ ಮತ್ತಷ್ಟು ಮತಬೇಟೆಗೆ ಚುರುಕು ಕೊಡೋ ನಿಟ್ಟಿನಲ್ಲಿ, ಚುರುಕು ಪಡೆಯೋ ನಿಟ್ಟಿನಲ್ಲಿ ಹೈಕಮಾಂಡ್ ಇಲ್ಲಿ ಕಾರ್ಯಪ್ರವೃತ್ತವಾಗಿದೆ. ಇವತ್ತು ಅಥವಾ ನಾಳೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕೃತ ಆದೇಶ ಪ್ರಕಟ ಆಗಬಹುದು ಅನ್ನೋ ಸುಳಿವಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನನ್ನ ಸಹೋದ್ಯೋಗಿ, ನಮ್ಮ ಪೊಲಿಟಿಕಲ್ ಬ್ಯೂರೋ ಕರೆಸ್ಪಾಂಡೆಂಟ್ ರಾಘವೇಂದ್ರ. ರಾಘವೇಂದ್ರ, ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರು ಬೇಕೇ ಬೇಕು, ಯಡಿಯೂರಪ್ಪ ಬಿಜೆಪಿಗೆ ಅನಿವಾರ್ಯ ಅನ್ನೋ ಸಂದೇಶನ ಇದು? ಖಂಡಿತವಾಗ್ಲೂ ರಾಘವೇಂದ್ರ, ಬಿಜೆಪಿ ಪಕ್ಷ 2023 ಚುನಾವಣೆಗೆ ಭರ್ಜರಿ ತಯಾರಿಯನ್ನು ಮಾಡಿಕೊಳ್ತಕ್ಕಂಥದ್ದು, ಸಾಕಷ್ಟು ರಣತಂತ್ರದೊಂದಿಗೆ ರಣರಂಗಕ್ಕೆ ಇದೀಗ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಯನ್ನು ಕಟ್ಟಿ ಬೆಳೆಸಿರ್ತಕ್ಕಂತಹ ಯಡಿಯೂರಪ್ಪನವರೇ ಇಲ್ಲಿ ಅಂತಿಮವಾಗಿರ್ತಕ್ಕಂಥದ್ದು. ಹೀಗಾಗಿ ಯಡಿಯೂರಪ್ಪನವರಿಗೆ ಅತಿ ಹೆಚ್ಚು ಜವಾಬ್ದಾರಿಗಳನ್ನು ಕೊಡುವ ಮುಖಾಂತರ 2023 ಚುನಾವಣೆಯಲ್ಲಿ ಏನು ಕೇಂದ್ರ ನಾಯಕರು ಫಿಕ್ಸ್ ಮಾಡಿರ್ತಕ್ಕಂಥ ಟಾರ್ಗೆಟ್ ಏನಿದೆ, 150 ಮಿಷನ್ 150 ಏನಿದೆ, ಅದನ್ನ ರೀಚ್ ಮಾಡೋದಕ್ಕೆ ಇದೀಗ ಎಲ್ಲ ರೀತಿಯ ಸ್ವಂತಗಾರಿಕೆಯನ್ನ ಬಿಜೆಪಿ ಮಾಡ್ತದೆ. ಅದರ ಒಂದು ಭಾಗವಾಗಿ ಈಗಾಗಲೇ ಯಡಿಯೂರಪ್ಪನವರಿಗೆ ಕೇಂದ್ರದಲ್ಲೂ ಸಹ ಸ್ಥಾನಮಾನ ಸಿಕ್ಕಿದೆ, ಜೊತೆಗೆ ರಾಜ್ಯದಲ್ಲೂ ಸಹ ಯಡಿಯೂರಪ್ಪನವರ ಮುಂದೆ ಬಿಟ್ಟೇ ಪ್ರಚಾರವನ್ನ ಬಿಜೆಪಿ ಮಾಡ್ತಾ ಇದೆ. ಈಗ ಮತ್ತೊಂದು ಜವಾಬ್ದಾರಿಯನ್ನ ಯಡಿಯೂರಪ್ಪನವರಿಗೆ ಇನ್ನು ಇವತ್ತು ಅಥವಾ ನಾಳೆ ಒಳಗಾಗಿ ಒಂದು ಜವಾಬ್ದಾರಿಯನ್ನ ಕೇಂದ್ರ ನಾಯಕರು ಕೊಡ್ತಾರೆ. ಅದು ಪ್ರಮುಖವಾಗಿ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಯಡಿಯೂರಪ್ಪನವರನ್ನ ನೇಮಕ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಲಿಂಗಾಯತ ಸಮುದಾಯ ಬಹು ದೊಡ್ಡ ಸಮುದಾಯವಾಗಿರೋದ್ರಿಂದ ಆ ಸಮುದಾಯದ ಮತಗಳು ಯಾವುದೇ ಕಾರಣಕ್ಕೂ ಸಹ ಬಿಜೆಪಿಯಿಂದ ದೂರ ಆಗಬಾರದು. ಯಾಕಂದ್ರೆ ಈಗಾಗಲೇ ಸಿದ್ದರಾಮಯ್ಯ ಮತ್ತೆ ಡಿಕೆ ಶಿವಕುಮಾರ್ ಅವರು ಲಿಂಗಾಯತ ಸಮುದಾಯದ ಮತಗಳ ಮೇಲೆ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು, ಆ ಟಾರ್ಗೆಟ್ ಅನ್ನ ತಪ್ಪಿಸೋದಕ್ಕೋಸ್ಕರ ಈಗಾಗಲೇ ಮೋದಿ ಅವರು ಸಹ ಕೆಲವೊಂದಿಷ್ಟು ಅಸ್ತ್ರಗಳನ್ನ ಮೊನ್ನೆ ಏನು ಬೆಳಗಾವಿಯಲ್ಲಿ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಸಹ ಪ್ರಯೋಗ ಮಾಡಿರ್ತಕ್ಕಂಥದ್ದು. ಅದರ ಒಂದು ಭಾಗವಾಗಿ ಯಡಿಯೂರಪ್ಪನವರು ಸಹ ಸಾಕಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಏನು ಶಿವಮೊಗ್ಗದಲ್ಲಿ ಭಾಷಣವನ್ನ ಮಾಡುವ ಮುಖಾಂತರ ಲಿಂಗಾಯತನ ಓಲೈಕೆ ಮಾಡಿದ್ರು. ಈಗ ಅದೇ ಒಂದು ಉದ್ದೇಶದಿಂದ ಲಿಂಗಾಯತ ಮತಗಳು ಯಾವುದೇ ಕಾರಣಕ್ಕೂ ಸಹ ಬಿಜೆಪಿಯಿಂದ ಬೇರ್ಪಡಬಾರದು, ಮತ್ತೆ ಕಾಂಗ್ರೆಸ್ ಕಡೆ ಹೋಗ್ಬಾರ್ದು ಅನ್ನೋ ಉದ್ದೇಶದಿಂದ ಲಿಂಗಾಯತ ಸಮುದಾಯದ ಪ್ರಶ್ನಾರ್ಥ ನಾಯಕರಾಗಿರ್ತಕ್ಕಂತಹ ಬಿಎಸ್ ಯಡಿಯೂರಪ್ಪನವರಿಗೆ ಈಗ ಪ್ರಚಾರ ಸಮಿತಿಯ ಒಂದು ಅಧ್ಯಕ್ಷರನ್ನಾಗಿ ನೇಮಕ ಮಾಡುವ ಮುಖಾಂತರ ಬಿಜೆಪಿ ಯಾವುದೇ ಕಾರಣಕ್ಕೂ ಸಹ ಲಿಂಗಾಯತನ ಕಡೆಗಣಿಸಲ್ಲ ಅನ್ನೋ ಒಂದು ಮೆಸೇಜ್ ಅನ್ನು ಸಹ ಕೊಡೋದಕ್ಕೆ ಈಗ ಮುಂದಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀರಾ. ಗಾಟ್ ಇಟ್, ಥ್ಯಾಂಕ್ ಯು ರಾಘವೇಂದ್ರ.